ನಮಗೀಗ ಮರುಜೀವ ಜನ್ಮವಾಗಿದೆ. ನಾವು ಈಶ್ವರ ತಂದೆಯಿಂದ ಆಸ್ತಿಯನ್ನು ತಗೊಳ್ತೀವಿ. ಬಹಳ ದೊಡ್ಡ ಲಾಟ್ರಿ ಸಿಕ್ಕತ್ತೆ. ಆ ಕಾರಣ ಅಪಾರ ಖುಷಿಯಲ್ಲಿರಬೇಕು ಅಂತ ಬಾಬೂರು ತಿಳಿಸ್ತಾರೆ ತಮ್ಮ. ನಾನು ಎಂಬುದು ಮರೆತು ನನ್ನಿಂದಲೇ ಎಂಬುದು ತೊರೆದು ನಾವು ಎಂಬುದು ನೆನೆದು ನಮ್ಮಿಂದ ಎಂಬುದು ಮನಸ್ಸಿಟ್ಟು ಎಲ್ಲರೊಂದಿಗೆ ಬದುಕಿದರೆ ಅವನೇ ನಿಜವಾದ ಸಾಧಕ. ಅದುವೇ ಬದುಕಿನ ಸಾಧನೆ. ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ನಾವು ಈಶ್ವರಿಯ ಸಂತಾನರಾಗಿದ್ದೇವೆ. ನಾವು ತಂದೆಯ ಸಮಾನ ಮಧುರವಾಗಬೇಕು. ಹೇಗೆ ತಂದೆ ಮಧುರ ರೂಪದಿಂದ ತಿಳುವಳಿಕೆಯನ್ನು ಕೊಡ್ತಾರೆ, ಕೋಪ ಮಾಡ್ಕೊಳ್ಳೋದಿಲ್ಲ, ಹಾಗೆಯೇ ನಾವು ಪರಸ್ಪರದಲ್ಲಿ ಮಧುರರಾಗಬೇಕು, ಉಪ್ಪು ನೀರಾಗಬಾರ್ದು. ಯಾಕಂದರೆ ಯಾವ ಸೆಕೆಂಡ್ ಕಳೆದು ಹೋಯಿತು ಅದು ನಾಟಕದಲ್ಲಿ ಪಾತ್ರವಿದೆ ಎಂದು ತಿಳಿದುಕೊಂಡಿದ್ದೀರಿ. ಚಿಂತೆಯನ್ನು ಯಾವ ಮಾತಿಗೆ ಮಾಡೋದು? ಈ ರೀತಿ ತಮಗೆ ತಾವೇ ತಿಳಿಸಿದಾಗ ಚಿಂತೆಯು ದೂರವಾಗುತ್ತೆ, ಕೋಪ ಓಡಿ ಹೋಗುತ್ತೆ. ಅಣ್ಣ, ಇಂದಿನ ಗೀತೆಯಾಗಿದೆ, ಇದೇ ವಸಂತ ಋತುವಾಗಿದೆ. ಇದು ಈಶ್ವರಿಯ ಸಂತಾನರ ಖುಷಿಯ ಗಾಯನವಾಗಿದೆ. ಇಷ್ಟು ಖುಷಿಯ ಗಾಯನ ಸತ್ಯುಗದಲ್ಲಿ ಮಾಡೋದಿಲ್ಲ. ಈಗ ನಿಮಗೆ ಖಜಾನೆಯು ಸಿಕ್ಕಿದೆ. ಇದು ಅತಿ ದೊಡ್ಡ ಲಾಟರಿ ಆಗಿದೆ. ಯಾವಾಗ ಲಾಟರಿಯು ಸಿಗುತ್ತದೆಯೋ ಆಗ ಖುಷಿಯಾಗುತ್ತೀರಿ. ನೀವು ಈ ಲಾಟರಿಯಿಂದ ಜನ್ಮ ಜನ್ಮಾಂತರ ಸ್ವರ್ಗದಲ್ಲಿ ಸುಖವನ್ನು ಭೋಗಿಸ್ತೀರಿ. ಇದು ನಿಮ್ಮ ಮರುಜೀವ ಜನ್ಮವಾಗಿದೆ. ಯಾರು ಬದುಕಿದ್ದಾಗಲೇ ಸಾಯುವುದಿಲ್ಲವೋ ಅವರಿಗೆ ಮರುಜೀವ ಎಂದು ಹೇಳೋದಿಲ್ಲ. ತಂದೆಯನ್ನ ಮಿಲನ ಮಾಡುವುದಕ್ಕೋಸ್ಕರ ಅನೇಕ ಉಪಾಯಗಳನ್ನು ಮಾಡ್ತಾರೆ. ಎಷ್ಟೊಂದು ವೇದ ಶಾಸ್ತ್ರ ಪುಸ್ತಕ ಇತ್ಯಾದಿಗಳನ್ನು ಅಪಾರವಾಗಿ ಓದ್ತಾರೆ. ಆದರೂ ಪ್ರಪಂಚವು ದಿನ ಪ್ರತಿದಿನ ದುಃಖಿಯಾಗುತ್ತಾ ಇದೆ. ಅದು ತಮೋ ಪ್ರಧಾನವಾಗಲೇಬೇಕು. ಇದು ಮುಳ್ಳಿನ ಮರವಾಗಿದೆ. ಬಬುಲ್ನಾಥ ಬಂದು ಮುಳ್ಳಿನಿಂದ ಹೂವನ್ನಾಗಿ ಮಾಡಿದರೆ ಮುಳ್ಳು ಬಹಳ ದೊಡ್ಡದಾಗಿರುತ್ತೆ, ಬಹಳ ಜೋರಾಗಿ ಚುಚ್ಚುತ್ತೆ. ಅದಕ್ಕೆ ಅನೇಕ ಪ್ರಕಾರದ ಹೆಸರುಗಳನ್ನು ಇಟ್ಟಿರ್ತಾರೆ. ಸತ್ಯಯುಗದಲ್ಲಿ ಇದೆಲ್ಲ ಇರೋದಿಲ್ಲ. ಇದು ಮುಳ್ಳಿನ ಪ್ರಪಂಚವಾಗಿದೆ ಅಂತ ತಂದೆ ತಿಳಿಸ್ತಾರೆ. ಪರಸ್ಪರದಲ್ಲಿ ದುಃಖವನ್ನು ಕೊಡ್ತಾರೆ. ಮನೆಯಲ್ಲಿ ಮಕ್ಕಳು ತಂದೆ ತಾಯಿಗಳಿಗೆ ಬಹಳ ದುಃಖವನ್ನು ಕೊಡುವ ರೀತಿ ಕುಪುತ್ರ ಮಕ್ಕಳಿರ್ತಾರೆ. ಎಲ್ಲರೂ ಒಂದೇ ಸಮಾನ ಇರೋದಿಲ್ಲ ಅಂತ ಬಾಬೂರು ಹೇಳ್ತಾರೆ. ಎಲ್ಲರಿಗಿಂತ ಹೆಚ್ಚು ದುಃಖ ಕೊಡುವಂಥವ್ರು ಯಾರು? ಮನುಷ್ಯರು ಇದನ್ನು ತಿಳ್ಕೊಂಡಿಲ್ಲ. ಈ ಗುರುಗಳೇ ಪರಮಾತ್ಮನ ಮಹಿಮೆಯನ್ನು ಮರೆ ಮಾಡಿದ್ದಾರೆ ಅಂತ ತಂದೆ ಹೇಳ್ತಾರೆ. ನಾವು ಅವರಿಗೆ ಬಹಳ ಮಹಿಮೆಯನ್ನು ಮಾಡ್ತೀವಿ. ಅವರು ಪರಂಪಿತ ಪರಮ ಪೂಜ್ಯ ಪರಮಾತ್ಮನಾಗಿದ್ದಾರೆ. ಶಿವನ ಚಿತ್ರ ಬಹಳ ಚೆನ್ನಾಗಿದೆ. ಆದರೆ ಶಿವ ಜ್ಯೋತಿರ್ಬಿಂದು ಅಲ್ಲ ಅಂತ ಬಹಳ ಜನರು ಹೇಳ್ತಾರೆ. ಏಕೆಂದರೆ ಅವರು ಆತ್ಮನೇ ಪರಮಾತ್ಮ ಅಂತ ಹೇಳ್ತಾರೆ. ಆತ್ಮ ಬಹಳ ಸೂಕ್ಷ್ಮವಾಗಿದೆ, ಭ್ರುಕುಟಿಯ ಮಧ್ಯದಲ್ಲಿ ಕೂತ್ಕೊಂಡಿದೆ. ಪರಮಾತ್ಮ ಇಷ್ಟು ದೊಡ್ಡ ಆಕಾರ ಉಳ್ಳಂತಹ ರೀತಿ ಇರೋದಕ್ಕೆ ಹೇಗೆ ಸಾಧ್ಯ? ಮಳೆಯ ಹನಿ ಸಣ್ಣದಿರ್ಬೋದು, ಅದು ಬಿಡದೆ ಸುರಿದರೆ ದೊಡ್ಡ ದೊಡ್ಡ ನದಿಗಳೇ ಉಕ್ಕಿ ಹರಿಯುತ್ತವೆ. ಪ್ರಯತ್ನ ಸಣ್ಣದಾದರೂ ಪರವಾಗಿಲ್ಲ, ನಿರಂತರವಾಗಿದ್ದರೆ ದೊಡ್ಡ ಸಾಧನೆ ಮಾಡುವುದಕ್ಕೆ ಸಾಧ್ಯವಿದೆ ಅಂತ ಬಾಬಾ ಹೇಳ್ತಾರೆ ತಮ್ಮ. ಅಣ್ಣ, ಬಾಬಾ ಹೇಳ್ತಾರೆ, ಈಗ ತಂದೆಯು ನಮಗೆ ಜ್ಞಾನದ ಆಸ್ತಿಯನ್ನು ಕೊಡ್ತಿದ್ದಾರೆ. ಇಡೀ ಸೃಷ್ಟಿಯ ಜ್ಞಾನ ಇವರ ಬಳಿ ಇದೆ. ಯಾಕೆಂದರೆ ಬೀಜರೂಪವಾಗಿದ್ದಾರೆ. ನಾವು ನಮಗೆ ಬೀಜರೂಪವೆಂದು ಹೇಳೋದಿಲ್ಲ. ಬೀಜದಲ್ಲಿ ಅವಶ್ಯವಾಗಿ ವೃಕ್ಷದ ಆದಿ ಮಧ್ಯ ಅಂತ್ಯದ ಜ್ಞಾನವಿರುತ್ತೆ. ಅಂದಾಗ ನಾನು ಸೃಷ್ಟಿಯ ಬೀಜರೂಪವಾಗಿದ್ದೇನೆಂದು ತಂದೆಯು ಸ್ವಯಂ ಹೇಳ್ತಾರೆ. ಈ ವೃಕ್ಷದ ಬಿಂದುವು ಮೇಲಿದೆ. ಸತ್ ಚಿತ್ ಆನಂದ ಸ್ವರೂಪ ಜ್ಞಾನ ಸಾಗರ ತಂದೆಯಾಗಿದ್ದಾರೆ. ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನ ಅವರಲ್ಲಿದೆ. ಇಲ್ಲದಿದ್ದರೆ ಏನಾಗುತ್ತದೆ? ಶಾಸ್ತ್ರಗಳ ಜ್ಞಾನವಿರುತ್ತದೆ ಏನು? ಅದು ಬಹಳಷ್ಟು ಜನರಲ್ಲಿದೆ. ಪರಮಾತ್ಮನು ಅವಶ್ಯವಾಗಿ ಹೊಸದನ್ನು ತಿಳಿಸ್ತಾರೆ. ಅದನ್ನು ಯಾವುದೇ ವಿದ್ವಾನರು ಮುಂತಾದವರು ತಿಳಿದುಕೊಂಡಿಲ್ಲ. ಯಾರಲ್ಲಾದರೂ ಕೇಳಿ, ಈ ಸೃಷ್ಟಿರೂಪಿ ವೃಕ್ಷದ ಉತ್ಪತ್ತಿ, ಪಾಲನೆ, ವಿನಾಶ ಹೇಗಾಯಿತು ಅಂತ. ಅದರ ಆಯಸ್ಸು ಎಷ್ಟಿದೆ? ಇದು ಯಾರ ಬುದ್ಧಿಯಲ್ಲೂ ಸಹ ಇಲ್ಲ. ಇದನ್ನು ಯಾರೂ ತಿಳಿಸಲು ಸಾಧ್ಯವಿಲ್ಲ. ಅಣ್ಣ, ಬಾಬಾ ಹೇಳ್ತಾರೆ, ಸರ್ವಶಾಸ್ತ್ರಮಯಿ ಶಿರೋಮಣಿ ಒಂದೇ ಗೀತೆಯಾಗಿದೆ. ಬಾಕಿ ಎಲ್ಲವೂ ಅದರ ಚಿಕ್ಕ ಮಕ್ಕಳಾಗಿವೆ.
ಗೀತೆಯನ್ನು ಓದೋದ್ರಿಂದ ಏನನ್ನು ಸಹ ತಿಳಿದುಕೊಳ್ಳೋದಿಲ್ಲ ಅಂದಾಗ ಶಾಸ್ತ್ರಗಳು ಓದೋದ್ರಿಂದ ಲಾಭ ಏನು? ಆಸ್ತಿಯು ಅವಶ್ಯವಾಗಿ ಗೀತೆಯಿಂದ ಸಿಗುತ್ತೆ. ಈಗ ತಂದೆಯು ಇಡೀ ನಾಟಕದ ರಹಸ್ಯವನ್ನು ತಿಳಿಸ್ತಾರೆ. ತಂದೆಯು ಕಲ್ಲು ಬುದ್ಧಿಯವರಿಂದ ಚಿನ್ನದ ಬುದ್ಧಿಯವರನ್ನಾಗಿ ಮಾಡಿ ಪಾರಸನಾಥರನ್ನಾಗಿ ಮಾಡ್ತಾರೆ. ತಂದೆಯು ಎಂದೂ ಯಾರಿಗೂ ಕೋಪ ಮಾಡುವುದಿಲ್ಲ. ಬಹಳ ಮಧುರ ರೂಪದಿಂದ ತಿಳಿಸ್ಕೊಡ್ತಾರೆ. 1 ಸೆಕೆಂಡ್ ಪಾಸ್ ಆದರೂ ಅದು ನಾಟಕದ ಪಾತ್ರದಲ್ಲಿತ್ತೆಂದು ಹೇಳ್ತಾರೆ. ಅದರ ಚಿಂತನೆ ಏನು ಮಾಡಬೇಕು? ಇದೇ ರೀತಿ ತಮಗೆ ತಿಳಿಸ್ಕೊಡ್ಬೇಕು. ನೀವು ಈಶ್ವರಿಯ ಸಂತಾನರು, ಕಡಿಮೆ ಏನು? ನಾವು ಈಶ್ವರಿಯ ಸಂತಾನರು, ಅವಶ್ಯವಾಗಿ ಈಶ್ವರನ ಬಳಿ ಇರ್ತೀವಿ ಅಂತ ನಮಗೆ ಗೊತ್ತಿದೆ. ಈಶ್ವರ ನಿರಾಕಾರನಾಗಿದ್ದಾರೆ ಅಂದಾಗ ಅವನ ಸಂತಾನರು ನಿರಾಕಾರನಾಗಿರುತ್ತಾರೆ. ಅದೇ ಸಂತಾನರು ಈಗ ಶರೀರವನ್ನು ತಗೊಂಡು ಪಾತ್ರ ಮಾಡ್ತಾ ಇದ್ದಾರೆ. ಮನುಷ್ಯರು ಮೊದಲು ನಾಯಿ ಬೆಕ್ಕು ಹಾಗೆ ಜನ್ಮ ತಗೊಳ್ತಾರೆ ಅಂತ ತಿಳಿತಿದ್ರು. ಈಗ ಬುದ್ಧಿಯಲ್ಲಿ ರಾತ್ರಿ ಹಗಲಿನ ವ್ಯತ್ಯಾಸ ಬಂದಿದೆ. ಇದೆಲ್ಲ ಧಾರಣೆ ಮಾಡುವಂಥ ಮಾತು. ಈಗ 84 ಜನ್ಮಗಳನ್ನು ಪೂರ್ಣ ಮಾಡಿದ್ರು ಅಂತ ಸರಳವಾಗಿ ತಿಳಿಸ್ತಾರೆ. ಈಗ ಇದು ಚೀಚಿ ಶರೀರ, ಇದನ್ನು ಬಿಡಬೇಕು. ಇದು ಎಲ್ಲರ ಜಡ್ಜಡೀಭೂತ ಹಳೆಯ ಶರೀರ, ತಮೋಪ್ರಧಾನ ಶರೀರವಾಗಿದೆ. ಇದರಿಂದ ಮಮತೆಯನ್ನು ತೆಗೆದುಹಾಕಿ ಹಳೆಯ ಶರೀರವನ್ನು ಏನಕ್ಕೆ ನೆನಪು ಮಾಡಬೇಕು? ಈಗ ತಮ್ಮ ಹೊಸ ಶರೀರವನ್ನು ನೆನಪು ಮಾಡಿ. ಅದು ಸತ್ಯಯುಗದಲ್ಲಿ ಸಿಕ್ಕುತ್ತೆ. ವಯ ಮುಕ್ತಿಧಾಮಕ್ಕೆ ಹೋಗಿ ಸತ್ಯಯುಗಕ್ಕೆ ಬರಬೇಕು ಅಂತ ತಮ್ಮ ಬಾಬಾ ತಿಳಿಸ್ತಾ ಇದ್ದಾರೆ. ಸಮಯದ ಜೊತೆ ನಡೆಯುವ ಅವಶ್ಯಕತೆ ಇಲ್ಲ, ಸತ್ಯದ ಜೊತೆ ನಡಿಬೇಕು. ಆಗ ಒಂದು ದಿನ ಸಮಯವೇ ನಮ್ಮ ಜೊತೆ ನಡೆಯುತ್ತಂತೆ ತಮ್ಮ. ಅಣ್ಣ, ಬಾಬಾ ಹೇಳ್ತಾರೆ, ಯಾವ ರಾವಣನನ್ನ ಭಾರತವಾಸಿಗಳು ವರ್ಷ ವರ್ಷ ಸುಟ್ಟು ಹಾಕ್ತಾರೋ ಅವರು ಶಾರೀರಿಕವಾದ ಆತ್ಮಿಕವಾದ ತಂದೆಯನ್ನ ತಿಳಿದುಕೊಂಡಿಲ್ಲ. ವಿಕಾರಗಳದ್ದು ಯಾವುದೇ ರೂಪವಿಲ್ಲ. ಈ ವಿಕಾರಗಳ ಸ್ಥಿತಿ ಉತ್ತಮ, ಮಧ್ಯಮ, ಕನಿಷ್ಠವಾಗಿರುತ್ತೆ. ಕೆಲವರಲ್ಲಿ ಕಾಮದ ನಶೆ ಒಂದೇ ಸಲ ತಮೋಪ್ರಧಾನವಾಗಿರುತ್ತೆ. ಕೆಲವರಲ್ಲಿ ರಜೋವಿನ ನಶೆ ಇರುತ್ತೆ. ಕೆಲವರಲ್ಲಿ ಸತೋವಿನ ನಶೆ ಇರುತ್ತೆ. ಕೆಲವರು ಬಾಲ ಬ್ರಹ್ಮಚಾರಿಗಳಾಗಿರುತ್ತಾರೆ. ಸಂಭಾಲನೆ ಮಾಡುವುದು ಸಹ ಒಂದು ಜಂಜಾಟವಾಗಿದೆ ಎಂದು ತಿಳಿದುಕೊಳ್ಳುತ್ತಾರೆ. ಸನ್ಯಾಸಿಗಳಲ್ಲಿ ಬಾಲ ಬ್ರಹ್ಮಚಾರಿಗಳು ಒಳ್ಳೆಯವರೆಂದು ಹೇಳುತ್ತಾರೆ. ಸರ್ಕಾರದವರಿಗೂ ಒಳ್ಳೆಯದು, ಏಕೆಂದರೆ ಮಕ್ಕಳ ವೃದ್ಧಿಯಾಗೋದಿಲ್ಲ, ಪವಿತ್ರತೆಯ ಶಕ್ತಿಯೂ ಸಿಗುತ್ತದೆ ಎನ್ನುವುದು ಗುಪ್ತವಾಗಿದೆ. ಸನ್ಯಾಸಿಗಳು ಪವಿತ್ರವಾಗಿರುತ್ತಾರೆ, ಚಿಕ್ಕ ಮಕ್ಕಳು ಪವಿತ್ರವಾಗಿರುತ್ತಾರೆ, ವಾನಪ್ರಸ್ಥಿಗಳು ಪವಿತ್ರರಾಗಿರುತ್ತಾರೆ. ಅಂದಾಗ ಪವಿತ್ರತೆಯ ಬಲ ಸಿಗುತ್ತೆ. ಮಕ್ಕಳು ಇಷ್ಟು ಆಯಸ್ಸಿನವರೆಗೆ ಪವಿತ್ರರಾಗಿರಬೇಕೆಂದು ನಿಯಮವಿದೆ, ಅದರಿಂದಲೂ ಬಲ ಸಿಗುತ್ತೆ. ನೀವು ಸತೋಪ್ರಧಾನ ಪವಿತ್ರವಾಗಿದ್ದೀರಿ. ಈ ಅಂತಿಮ ಜನ್ಮದಲ್ಲಿ ನೀವು ತಂದೆಯ ಜೊತೆ ಪ್ರತಿಜ್ಞೆ ಮಾಡಿರಿ. ನೀವು ಸತ್ಯುಗದ ಸ್ಥಾಪನೆಯನ್ನು ಮಾಡುವವರಾಗಿದ್ದೀರಿ. ಯಾರು ಮಾಡುತ್ತೀರಿ ಅವರು ಪವಿತ್ರ ಪ್ರಪಂಚದ ಮಾಲೀಕರಾಗುತ್ತೀರಿ. ಅದು ನಂಬರ್ 1 ಪುರುಷಾರ್ಥದ ಅನುಸಾರವಾಗಿದೆ. ಯಾವಾಗ ನೀವು ಸಂಪೂರ್ಣರಾಗ್ತಿರೋ ಆಗ ನಿಮ್ಮ ನಡವಳಿಕೆ ಬಹಳ ಚೆನ್ನಾಗಿರುತ್ತೆ. ದೈವಿ ಗುಣ ನಂಬರ್ 1 ಅನುಸಾರ ಬಿರುತ್ತೆ. ಆಸುರಿ ಗುಣ ಉಳ್ಳಂಥವರು ನಂಬರ್ 1 ಆಗಿರ್ತಾರೆ. ಬಾಲ ಬ್ರಹ್ಮಚಾರಿಗಳು ಇದ್ದಾರೆ. ಸನ್ಯಾಸಿಗಳು ಪವಿತ್ರರಾಗಿ ಬಹಳ ಚೆನ್ನಾಗಿರ್ತಾರೆ. ಬಾಕಿ ಅವರು ಯಾರಿಗೂ ಸದ್ಗತಿಯನ್ನು ಮಾಡೋದಿಲ್ಲ. ಒಂದು ವೇಳೆ ಯಾರಾದರೂ ಗುರುಗಳು ಸದ್ಗತಿಯನ್ನು ಮಾಡಿದ್ರೆ ಜೊತೆಯಲ್ಲೇ ಕರ್ಕೊಂಡು ಹೋಗ್ತಾರೆ, ಆದರೆ ಸ್ವಯಂ ಬಿಟ್ಟು ಹೊರಟೋಗ್ತಾರೆ. ಇಲ್ಲಿ ತಂದೆ ನಮ್ಮನ್ನು ನನ್ನ ಜೊತೆಯಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ತಂದೆ ಹೇಳ್ತಾರೆ. ಜೊತೆಯಲ್ಲಿ ಕರ್ಕೊಂಡು ಹೋಗುವುದಕ್ಕೋಸ್ಕರ ನಾನು ಬಂದಿದ್ದೀನಿ, ಆದರೆ ಅವ್ರು ಕರ್ಕೊಂಡು ಹೋಗೋದಕ್ಕೆ ಸಾಧ್ಯವಿಲ್ಲ. ಗೃಹಸ್ಥಿಗಳ ಬಳಿ ಸ್ವಯಂ ಜನ್ಮವನ್ನು ತಗೊಳ್ತಾರೆ. ಸಂಸ್ಕಾರದ ಕಾರಣ ಸನ್ಯಾಸಿಗಳ ಗುಂಪಿನಲ್ಲಿ ಬರ್ತಾರೆ. ನಾಮ ರೂಪ ಪ್ರತಿಯೊಂದು ಜನ್ಮದಲ್ಲಿ ಬದಲಾಗುತ್ತೆ. ಸತ್ಯಯುಗದಲ್ಲಿ ಇಲ್ಲಿಯ ಪುರುಷಾರ್ಥದನುಸಾರ ಜನ್ಮ ಸಿಕ್ಕತ್ತೆ. ನಾವು ಈ ಪದವಿಯನ್ನು ಹೇಗೆ ಪಡ್ಕೊಂಡ್ವಿ ಅಂತ ಅಲ್ಲಿ ನಮಗೆ ತಿಳಿಯೋದಿಲ್ಲ. ಯಾರು ಕಲ್ಪದ ಮೊದಲು ಪುರುಷಾರ್ಥಿಗಳಾಗಿದ್ದರೋ ಅವರೇ ಈಗಲೂ ಕೂಡ ಆಗ್ತಾರೆ ಅಂತ ಬಾಬಾ ತಿಳಿಸ್ತಿದ್ದಾರೆ ತಮ್ಮ. ಅತಿಯಾಗಿ ಮಾತನಾಡಿದ್ರೆ ಗೌರವ ಕಳ್ಕೊಳ್ತೀವಿ, ಅತಿಯಾಗಿ ಆಸೆ ಪಟ್ಟರೆ ಸಂತೋಷ ಕಳ್ಕೊಳ್ತೀವಿ, ಅತಿಯಾಗಿ ಯೋಚನೆ ಮಾಡಿದ್ರೆ ಪ್ರಶಾಂತತೆ ಕಳ್ಕೊಳ್ತೀವಿ, ಅತಿಯಾಗಿ ಇಷ್ಟಪಟ್ಟರೆ ನಮ್ಮ ಬೆಲೆಯನ್ನೇ ಕಳ್ಕೊಳ್ತೀವಂತೆ ತಮ್ಮ. ಅಣ್ಣ, ಬಾಬಾ ನಮಗೆಲ್ಲ ಧಾರಣೆಗಾಗಿ ಹೇಳ್ತಿದ್ದಾರೆ. ತಮ್ಮ ನಡವಳಿಕೆ ಮತ್ತು ದೈವಿ ಗುಣಗಳಿಂದ ತಂದೆಯ ಹೆಸರನ್ನು ಪ್ರಸಿದ್ಧ ಮಾಡುವಂತಹ ಮಕ್ಕಳಾಗಬೇಕು.
ಅಸುರಿಯ ಅವಗುಣಗಳನ್ನು ತೆಗೆದುಹಾಕಬೇಕು. ಈ ಹಳೆಯ ಜಡೀಭೂತ ಶರೀರದ ಮೇಲೆ ಅವಶ್ಯವಾಗಿ ಮಮತೆಯನ್ನು ಇಟ್ಕೊಳ್ಬಾರ್ದು. ಹೊಸ ಸತ್ಯುಗಿ ಶರೀರವನ್ನು ನೆನಪು ಮಾಡಬೇಕು. ಪವಿತ್ರತೆಯ ಗುಪ್ತ ಸಹಯೋಗವನ್ನು ಕೊಡಬೇಕಾಗಿದೆ. ಆತ್ಮೀಯತೆಯ ಶಕ್ತಿಯ ಮುಖಾಂತರ ದೂರವಿರುವಂಥ ಆತ್ಮಗಳಿಗೆ ಸಮೀಪತೆಯ ಅನುಭವ ಮಾಡಿಸುವಂತಹ ಮಾಸ್ಟರ್ ಸರ್ವಶಕ್ತಿವಾನ್ ಭವ. ಹೇಗೆ ವಿಜ್ಞಾನದ ಸಾಧನಗಳ ಮುಖಾಂತರ ದೂರವಿರುವ ಪ್ರತಿ ವಸ್ತು ಸಮೀಪತೆಯ ಅನುಭವವಾಗುತ್ತೆ, ಅದೇ ರೀತಿ ದಿವ್ಯ ಬುದ್ಧಿಯ ಮುಖಾಂತರ ದೂರದ ವಸ್ತು ಸಮೀಪದ ಅನುಭವ ಮಾಡುವುದಕ್ಕೆ ಸಾಧ್ಯ. ಹೇಗೆ ಜೊತೆಯಲ್ಲಿರುವ ಆತ್ಮಗಳನ್ನು ಸ್ಪಷ್ಟವಾಗಿ ನೋಡ್ತೀವಿ, ಮಾತನಾಡ್ತೀವಿ, ಸಹಯೋಗ ಕೊಡ್ತೀವಿ ಹಾಗೂ ತಗೊಳ್ತೀವಿ, ಅದೇ ರೀತಿ ಆತ್ಮೀಯತೆಯ ಶಕ್ತಿಯ ಮುಖಾಂತರ ದೂರವಿರುವಂಥ ಆತ್ಮಗಳಿಗೆ ಸಮೀಪತೆಯ ಅನುಭವ ಮಾಡುವುದಕ್ಕೆ ಸಾಧ್ಯ. ಅದಕ್ಕಾಗಿ ಕೇವಲ ಮಾಸ್ಟರ್ ಸರ್ವಶಕ್ತಿವಾನ್ ಸಂಪನ್ನ ಮತ್ತು ಸಂಪೂರ್ಣ ಸ್ಥಿತಿಯಲ್ಲಿ ಸ್ಥಿತರಾಗಬೇಕು ಮತ್ತು ಸಂಕಲ್ಪ ಶಕ್ತಿಯನ್ನು ಸ್ವಚ್ಛ ಮಾಡಿಕೊಳ್ಬೇಕು. ನಿಮ್ಮ ಪ್ರತಿ ಸಂಕಲ್ಪ, ಮಾತು ಮತ್ತು ಕರ್ಮದ ಮುಖಾಂತರ ಬೇರೆಯವರಿಗೆ ಪ್ರೇರಣೆ ಕೊಡುವಂಥವರು ಪ್ರೇರಣಾ ಮೂರ್ತಿಯಾಗಿರಬೇಕು. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ಇಷ್ಟ ಆಗ್ತಾ ಇದೆ ಅಂತ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತ ಮರಿಬೇಡಿ. ಓಂ ಶಾಂತಿ.